ಗ್ರಾಮದಲ್ಲಿ ಮಾರಮ್ಮನ ಜಾತ್ರೆ ಇದೆ. ಇದು ಯುಗಾದಿ ಆದ 5 ದಿವಸಕ್ಕೆ ಪಂಚಮಿ ದಿವಸ ಈ ಹಬ್ಬನ ಮಾಡ್ತಾರೆ ಮಾರಮ್ಮನ ಜಾತ್ರೆನ. ವಿಶೇಷ ಏನಪ್ಪ ಅಂದ್ರೆ ಶಂಕರಾಚಾರ್ಯರು 1000 ವರ್ಷದ ಹಿಂದೆ ಪ್ರತಿಷ್ಠಾಪನೆ ಮಾಡಿದಂತ ದೇವರು. ನಾನು ನೋಡಿದಾಗ ಚೆನ್ನೈನಾಗ ಫಸ್ಟ್ ಬಂದಾಗ ಮೇಲೆ ಚಾವಣಿ ಇರಲಿಲ್ಲ, ಎಲ್ಲ ಕಿತ್ತಾಕಿದ್ರು. ನಮ್ಮ ವರ್ಧಪ್ಪನವರು ಅವ್ರ ಮುಂದಾಳತ್ವದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ನಾವು ನಮ್ಮ ಕಡೆಯಿಂದ ಸ್ವಲ್ಪ ಅನುದಾನ ಕೊಟ್ಟಿದ್ದೀವಿ. ಆಮೇಲೆ ಲೋಕಲ್ ನೀರುಗಳೆಲ್ಲ ಭಾಳ ಚೆನ್ನಾಗಿದೆ ಈಗ. ಸೊ ಶಂಕರಾಚಾರ್ಯರು ಈ ಥರ ಪ್ರತಿಷ್ಠಾಪನೆಗಳು ಎಲ್ಲ ನಾನಾ ಕಡೆ ಮಾಡಿದ್ದಾರೆ ಅವರು. ಅದರಲ್ಲಿ ಇದು ಒಂದು ವಿರೂಪಾಕ್ಷ ದೇವಸ್ಥಾನ, ಮಾರಮ್ಮನ ದೇವಸ್ಥಾನ, ಶಕ್ತಿ ದೇವತೆ. ಆ ಮಾರಮ್ಮನ ನಂಬಿಕೊಂಡ್ರೆ ಈ ಕಾಯಿಲೆಗಳು ಅವು ಇವು ಏನು ಇರೋದಿಲ್ಲ, ವಾಸಿ ಆಗ್ಬಿಡುತ್ತೆ. ಮಾರಮ್ಮನ ಗೊತ್ತಿರಬೇಕು ನಿಮಗೆ. ಮಾರಮ್ಮಂದು ಬೇವಿನ ಸೊಪ್ಪು ತೊಗೊಂಡು ಆ ಗಂಜಲದಲ್ಲಿ ಮೈಗೆಲ್ಲ ಹಾಕ್ಬಿಟ್ರೆ ಮೈನಲ್ಲಿ ಏನಾದರೂ ಗಜ್ಜಿ ಪಜ್ಜಿ ಬಂದಿರೋ ಎಲ್ಲ ಹೊರಟೋಗ್ಬಿಡುತ್ತೆ. ಆದಿ ಕಾಲದಿಂದ ಅದು ಬಂದಿರೋದು. ಇಟ್ಲು ಮರ ಹಾಂ, ಇವಾಗ ನಾವು ಇಟ್ಲು ಮರನ ಪೂಜೆ ಮಾಡಿ ರೌಂಡ್ ಚಾಲನೆ ಮಾಡಿದ್ದೀವಿ. ಇಷ್ಟಾರ್ಥಿಗಳೆಲ್ಲ ಇಲ್ಲಿ ಬಂದು ಏನಾದರೂ ಬೇಡ್ಕೊಂಡು ಇಷ್ಟಾರ್ಥಿಗಳನ್ನು ಈಡೇರ್ತಕ್ಕಂಥ ಒಂದು ಪದ್ಧತಿ ಮೊದಲಿಂದ ಬಂದಿದೆ. ಅದಕ್ಕೆ ಈಗ ನಾವು ಅಷ್ಟೇ ಬೇಡ್ಕೊಂಡಿದ್ದೀವಿ. ಎಲ್ಲರೂ ನಿಮ್ಗೆ ಹೇಳೋದು ಮಾಧ್ಯಮದ ಮೂಲಕ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ದೀರಾ. ಇನ್ನು ಸಾಯಂಕಾಲದವರೆಗೂ ಬರ್ತಾನೆ ಇರ್ತಾರೆ. ಅವರೆಲ್ಲ ದೇವ್ರನ್ನ ಬೇಡ್ಕೊಂಡ್ರೆ ನಿಮ್ಮ ಕಷ್ಟ ಸುಖಗಳೆಲ್ಲ ಬಗೆಹರಿಸ್ತದೆ, ಇಷ್ಟಾರ್ಥ ನಿಮ್ಮ ಇಷ್ಟಾರ್ಥಗಳ ಈಡೇರುತ್ತದೆ ಅಂತ ಹೇಳ್ತಾ. ಇದೊಂದು ಮಹಿಮೆ ಏನಾದ್ರೆ, ವಿರೂಪಾಕ್ಷಿಯಲ್ಲಿ ದೊಡ್ಡ ಟೆಂಪಲ್ ಇದೆ, ಅದು ಅಭಿವೃದ್ಧಿಪಡಿಸ್ಬೇಕು, ದೇವಸ್ಥಾನನ ಅಭಿವೃದ್ಧಿಪಡಿಸ್ಬೇಕು. ಆಮೇಲೆ ನಮ್ಮ ಟೂರಿಸ್ಟ್ ಸೆಂಟ್ರಿಂದ ನಮ್ಮ ತಾಲೂಕು ಘೋಷಣೆ ಆಗಿದೆ ಸರ್ಕಾರದಿಂದ ಟೂರಿಸ್ಟ್ ಸೆಂಟ್ರ್ ಅಂದ್ಬಿಟ್ಟು. ಸೊ ಅದರಿಂದ ಅದನ್ನು ಗಮನದಲ್ಲಿ ಇಟ್ಕೊಂಡು ನಾವು ಅಭಿವೃದ್ಧಿ ಮಾಡಬೇಕು. ಇದು ವಿರೂಪಾಕ್ಷ ದೇವಸ್ಥಾನ, ಮಾರಮ್ಮನ ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು. ಇದು ಭಾಳ ನಮ್ಮ ಸಿಟಿಗೆ ನಗರಕ್ಕೆ ಅಂಟುಕೊಂಡಿದೆ. ವಾಕಬಲ್ ಡಿಸ್ಟೆನ್ಸ್ ನಡ್ಕೊಂಡು ಬರ್ಬೋದು. ಅದರಿಂದ ಇದು ಅಭಿವೃದ್ಧಿ ಮಾಡಬೇಕಂತ ಮನಸ್ಸಲ್ಲಿದೆ. ಈಗಾಗಲೇ ಇಲ್ಲಿ ಸಿಮೆಂಟ್ ರೋಡ್ ಊರಲ್ಲಿ ಹಾಕಿದ್ದೀವಿ. ಸಂಪರ್ಕ ರಸ್ತೆಗಳು ಚೆನ್ನಾಗಿದ್ದಾವೆ ಈ ಕಡೆ ಆವಣೆ ಕಡೆ, ಈ ಕಡೆ ಸಿಟಿ ಕಡೆಲ್ಲೂ. ದೇವಸ್ಥಾನಕ್ಕೆ ಮುಂದೆ ಇನ್ನೂ ಸ್ವಲ್ಪ ಕೆಲಸ ಇದೆ, ಬಾಕಿ ಉಳಿದಿದೆ ಅಂತ ಹೇಳ್ತವ್ರೆ. ಅದನ್ನು ಪೂರ್ತಿ ಮಾಡೋ ಜವಾಬ್ದಾರಿನ ನಾವು ವಹಿಸ್ಕೊಂಡು ನಮ್ಮ ವರ್ಧಪ್ಪನವರು ದೇವಸ್ಥಾನದ ಅಧ್ಯಕ್ಷರವರು, ಬೆಟ್ಟಮೆಂಟ್ ಕಮಿಟಿ ಅಧ್ಯಕ್ಷರು, ಅವರ ಗೈಡೆನ್ಸ್ ತೊಗೊಂಡು ಏನು ಬೇಕೋ ನಾವು ಜೀರ್ಣೋದ್ಧಾರನ ಮಾಡೋದಕ್ಕೆ ನಾನು ಸದಾ ಸಿದ್ಧ ಅಂತ ಹೇಳ್ದೆ. ದೇವರಲ್ಲಿ ಬೇಡ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನನ್ಗೆ. ನಾವು ಆದಷ್ಟು ಬೇಗ ಮಳೆ ಬರಲಿ, ಬಿಸಿಲು ತಾಪ ಕಡಿಮೆ ಆಗಲಿ, ಈ ಭತ್ತಗಳು ಭತ್ತ ಬೆಳೀತಾ ಇದ್ದಾರಲ್ಲ ಅದು ಚೆನ್ನಾಗಾಗಲಿ ಬೆಳೆ ಅಂತ ಅಂದ್ಬಿಟ್ಟು. ಯಾಕಂದ್ರೆ 20 ವರ್ಷ ಆದ್ರೆ ಭತ್ತ ಬೆಳೀತಾ ಇದ್ದೀವಿ, ಭತ್ತ ಚೆನ್ನಾಗಿ ಬೆಳೀಲಿ ಅಂತ ದೇವರಲ್ಲಿ ಬೇಡ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಾನು ಮಾತಾಡಕ್ಕೆ ಇಷ್ಟ ಇಲ್ಲ. ಈಗ ನಾನು ಇಲ್ಲಿ ಬರ್ತೀನಿ ಅಂತ ಮೊದಲು ಯಾರಿಗೆ ಗೊತ್ತಿತ್ತು, ಅಚಾನಕ್ಕಾಗಿ ಬಂದೆ. ನಿಮ್ಮ ಆಶೀರ್ವಾದದಿಂದ MLA ಅದೇ, ಮುಂದಿನ ದೇವ್ರಿಗೆ ಬಿಟ್ಬಿಡೋಣ, ಯಾ ನಮ್ಮ ಕೈಲಿಲ್ಲ. ಬಸ್ ಇಲ್ಲ, ಶ್ರಾವಣಿಯಿಂದ ಬರುತ್ತೆ, ಶ್ರಾವಣಿ ಶಾಪುರ್ನಲ್ಲಿ ಬರೋ ಬಸ್ಗಳು ಒಂದು ಬರೀ 2 ಬಸ್ ಬರ್ತಾ ಇದೆ, ಇನ್ನೊಂದು 4 ಬಸ್ ರೋಡಲ್ಲಿ ಬಂದು ಹೋದ್ರೆ ಚೆನ್ನಾಗಿರುತ್ತೆ. ಆಯ್ತು, ಈಗ ಬಸ್ಗಳು ಮುಂದೆ ಯಾವ್ದು ಬರ್ತಾ ಇತ್ತು, ಯಾಕೆ ನಿಂತು ಹೋಗಿದೆ ಅಂತ ಕಾರಣ ಹೇಳಿ. ನಿಂತಿಲ್ಲ, ಹೊಸದಾಗಿ ಮಾಡಿಸ್ಬೇಕು. ಹೊಸದಾಗಿ ಮಾಡಿ ಹೋಗ್ತಾರೆ, ಒಂದೆರಡು ಹಿಂಗೆ ಬಂದು ಹೋಗ್ತಾರೆ. ಬರೋ ಬಸ್ ಜೊತೆಲಿ 2 ಬಸ್ ಹೆಚ್ಚಿಗೆ ಬರೋಂಗೆ ಒಂದು ರೂಟ್ ಕೊಟ್ಟರೆ ನಾನು DC KSRTC ಮಾತಾಡಿ ಅದನ್ನು ಅನುಕೂಲ ಮಾಡ್ಕೊಡ್ತೀನಿ. ಮಾಡ್ಕೊಡ್ತೀನಿ, ಓಕೆ.